ಜನನಿ ತಂಡವು ಪ್ರತಿ ವರ್ಷದಂತೆ ಈ ವರ್ಷವೂ ಗಂಗಸಂದ್ರ ಮುಖ್ಯ ರಸ್ತೆ ರಾಮಣ್ಣ ಬಡಾವಣೆಯಲ್ಲಿ ಕರ್ನಾಟಕದ ಪ್ರಖ್ಯಾತ ನಟ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನವನ್ನು ಅತ್ಯಂತ ಭಕ್ತಿಭಾವದಿಂದ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಿತು. ಕಾರ್ಯಕ್ರಮದ ಅಂಗವಾಗಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಅವರ ಸ್ಮರಣೆಯಲ್ಲಿ ಗೌರವವನ್ನು ಸೂಚಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜನನಿ ತಂಡದ ಮುಖ್ಯಸ್ಥ ಗಂಗಸಂದ್ರ ರಾಜುರವರು, ಪುನೀತ್ ರಾಜ್ಕುಮಾರ್ ಅವರು ಕೇವಲ ಒಬ್ಬ ನಟರಷ್ಟೇ ಅಲ್ಲ, ಅವರು ಮಾನವೀಯತೆ ಮತ್ತು ಸಮಾಜ ಸೇವೆಯ ಪ್ರತೀಕವಾಗಿದ್ದರು. ಪ್ರತಿ ವರ್ಷದಂತೆ ಈ ವರ್ಷವೂ ಅವರ 51ನೇ ಜನ್ಮದಿನವನ್ನು ವಿಶೇಷವಾಗಿ ಆಚರಿಸುತ್ತಿದ್ದೇವೆ. ಅನಾಥಾಶ್ರಮ ಹಾಗೂ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಹಣ್ಣು ಮತ್ತು ಬ್ರೆಡ್ ವಿತರಿಸುವ ಮೂಲಕ ಅವರ ಆದರ್ಶಗಳನ್ನು ಮುಂದುವರೆಸುತ್ತಿದ್ದೇವೆ. ಅಪ್ಪು ನಮ್ಮೆಲ್ಲರ ಆರಾಧ್ಯ ದೈವ. ಅವರು ನಮ್ಮೊಂದಿಗಿಲ್ಲದಿದ್ದರೂ ಅವರ ಸ್ಮರಣೆ ಮತ್ತು ಕಾರ್ಯಗಳು ಸದಾ ಜೀವಂತವಾಗಿವೆ. ನಮ್ಮ ಹೃದಯಗಳಲ್ಲಿ ಅವರು ಶಾಶ್ವತವಾಗಿ ನೆಲೆಸಿದ್ದಾರೆ ಎಂದು ತಿಳಿಸಿದರು. ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಆಚರಿಸ್ತಾ ಇದ್ದೀವಿ. ಹಾಗಾಗಿ ಈ ಸತಿ ನಾವು ಗಂಗಸಂದ್ರ ಮುಖ್ಯ ರಸ್ತೆ ರಾಮಣ್ಣ ಬಡಾವಣೆ ಜನನಿ ಹಾರ್ಡ್ವೇರ್ ಮುಂಭಾಗದಲ್ಲಿ ವಿಶೇಷವಾಗಿ ಆಚರಿಸ್ತಾ ಇದ್ದೀವಿ. ಹಾಗೆ ನಾವು ಪ್ರತಿ ವರ್ಷವೂ ಸಹ ಅನಾಥಾಶ್ರಮಕ್ಕೆ ಅನ್ನದಾನ ಮಾಡೋದಾಗಿರ್ಬೋದು, ಹಣ್ಣು ಹಂಪಲು ಕೊಡೋದಾಗಿರ್ಬೋದು, ಇಲ್ಲ ಬ್ಲಡ್ ಡೊನೇಟ್ ಆಗಿರ್ಬೋದು. ಇವತ್ತು ಸರ್ಕಾರಿ ಶಾಲೆಗೆ ನಾವು ಹಣ್ಣು ಹಂಪಲುಗಳನ್ನು ಕೊಡೋ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಅವರ ನೆನಪು ನಮ್ಮ ಹೃದಯದಲ್ಲಿ ಸದಾ ಕಾಡ್ತಾ ಇದೆ. ಹಾಗಾಗಿ ಈ ವರ್ಷ ನಾವು ಎಲ್ಲದಕ್ಕಿಂತ ವಿಶೇಷವಾಗಿ 51ನೇ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಸಮೃದ್ಧಿ ತಂಡ ಹಾಗೂ ಜನನಿ ಗ್ರೂಪ್ ತಂಡ, ತುಮಕೂರಿನ ಎಲ್ಲ ನಾಗರಿಕರು ಹಾಗೂ ಎಲ್ಲ ಬಡಾವಣೆಯವರು ಸೇರಿ ನಾವು ಇವತ್ತು ಅದ್ದೂರಿಯಾಗಿ ಒಳ್ಳೆಯ ಹಬ್ಬದ ರೀತಿ ನಾವು ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ನಮಗೆ ಕಣ್ಣಂಚಲ್ಲಿ ನೀರು ಬರ್ತಾ ಇದೆ, ಆದರೂ ಜೊತೆಗಿರದ ಜೀವ ಎಂದೆಂದೂ ಜೀವಂತ ಅಂತೇಳಿ ಮೂಲಕ ತಿಳಿಯಪಡಿಸ್ತಾ ಇದ್ದೀವಿ. ಅವರ ಮಾರ್ಗದರ್ಶನವೇ ನಮಗೆ ಸ್ಫೂರ್ತಿ. ಈ ಮತ್ತೆ ಹುಟ್ಟಿ ಬಾ ಪುನೀತಣ್ಣ ಅಂತೇಳಿ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಜೈ ಪುನೀತಣ್ಣ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಪುನೀತ್ ರಾಜ್ಕುಮಾರ್ ಅವರ ಬರ್ತ್ಡೇಯನ್ನು ಆಚರಿಸುತ್ತಿದ್ದೇವೆ. ಹ್ಯಾಪಿ ಬರ್ಡೇ ಅಪ್ಪು. ಈ ಸಂದರ್ಭದಲ್ಲಿ ಗಂಗಸಂದ್ರ ರಾಜು, ಗಂಗರಾಜು, ಸೌತ್ ಪಾರ್ಕ್ ಮಾಲೀಕರಾದ ಜಯರಾಮ್ ಶೆಟ್ಟಿರವರು, ಅಭಿವೃದ್ಧಿ ಬೀದಿ ಬದಿ ವ್ಯಾಪಾರಿಗಳ ಅಧ್ಯಕ್ಷರಾದ ಮಂಜುನಾಥ್, ರಾಘವೇಂದ್ರ, ಅಧ್ಯಕ್ಷರಾದ ಲೋಕೇಶ್, ಫಕ್ರುದ್ದೀನ್, ಸುಹೇಲ್, ರಂಗಸ್ವಾಮಯ್ಯ, ರಾಜೇಶ್ ರಂಗನಾಥ್ ಸೇರಿದಂತೆ ಹಲವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.